ಎಲ್ಲರಿಗೂ ಅಂತ ಪ್ರೇಕ್ಷಕರು ಸ್ವಲ್ಪ ದಯವಿಟ್ಟು ಕೆಳಗಿಡ್ರಿಪ್ಪ ದಯವಿಟ್ಟು ಕೆಳಗಿಡ್ರಿ ನಾನು ನಂಗಾಗಲ್ಲ ಯಾರು ಕೆಮ್ಮಂಗಿಲ್ಲ ಏನು ಹೇಳಂಗಿಲ್ಲ ನಾನು ಕೇಳೋದಿಲ್ಲ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನನ್ನ ನೆಮ್ಮದಿಗೆ ಬಂದ ಬರೋದಿಲ್ಲ ಈ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿರುವ ಈ ರಾಂಗೇಗೌಡನ ಮಾತೆ ಇಲ್ಲಿ ಮಾಣಿಕ್ಯವಿದ್ದಂತೆ ಈ ಸಾವಿರ ಹಳ್ಳಿಯ ಸರದಾರ ಈ ಎಂಎಲ್ಎ ಮಾಡಿದ್ದೆ ಮಾಟ ಆಡಿದ್ದೆ ಆಟ ಅಂತಹದರಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಬದುಕುತ್ತಿದ್ದನಲ್ಲ ಆ ಮೈಲಾರಿ ಮೈಲಾರಿ ನನ್ನನ್ನು ಎದುರು ಹಾಕಿಕೊಂಡು ಅದೆಷ್ಟು ದಿವಸ ಬದುಕುತ್ತೀಯ ಬದುಕು ಮಗನೇ ನನ್ನ ರಾಜಕೀಯ ಕುತಂತ್ರದಿಂದ ನಿನ್ನನ್ನು ಹೊರಗೆ ಹಾಕಲಿಲ್ಲ ನನ್ನ ಹೆಸರು ಎಂಎಲ್ಎ ರಂಗೇಗೌಡನೇ ಅಲ್ಲ ಗೌಡ್ರೆ ನಿಮ್ಮನ್ನು ಎದುರಾಕೊಂಡು ಈ ಊರಾಗಿ ಯಾವನಾರ ಬದುಕಾಕ ಕುಂತೇನ್ರಿ ಒಂದ್ ಹೇಳೆ ಬದುಕಿದ್ರು ಅವ್ರು ನನ್ನ ಸುಮ್ಮನೆ ಬಿಡಕ್ ಆಗ್ತಾ ಇದ್ದೇನ್ರಿ ಗೌಡ್ರ ಬಡ ಜಂತಿ ಅದೇನು ಹೇಳುತ್ತೀಯ ನೇರವಾಗಿ ಹೇಳು ಅಲ್ರಿ ಗೌಡ್ರ ನಿಮ್ಮನ್ನು ಎದುರಾಕೊಂಡು ಬದುಕಾಕ ಆಗೋದಿಲ್ಲ ಅಂತ ಈ ಊರಿನ ಜನ ಎಲ್ಲ ಹೊಲ ಕೂಡ ಒಪ್ಕೊಂಡಾರಿ ಆದ್ರೆ ಇಬ್ರು ಅದಾರಿ ಇಬ್ರ ಏನ್ ಮಾಡಿದ್ರು ಹೊಲ ಕೊಡೋಗಿಲ್ಲ ಅಂತಾರಿ ಗೌಡ್ರ ಯಾರ್ಲಿ ಅವ್ರ ಆ ಬೋಸಡಿ ಮಕ್ಕಳು ಆ ಸೋಳೆಯ ಮಕ್ಕಳಿಗೆ ನಾನು ಹೇಳಿದೆ ಅಂತ ಹೇಳಬೇಕಿತ್ತು ಗೌಡ್ರ ಹೇಳೇನ್ರಿ ಗೌಡ್ರ ಹೇಳೇನ್ರಿ ಆದ್ರ ನಿಮ್ ಮಾತಿದ ತಿಮ್ಮತ ಇಲ್ರಿ ಗೌಡ್ರ ಸಾಕಿದ ನಾಯಿಗ ಬೆಲೆ ಐತ್ರಿ ಗೌಡ್ರ ಆದ್ರ ನಿಮ್ ಮಾತಿಗೆ ಬೆಲೆ ಇಲ್ರಿ ಗೌಡ್ರ ಈ ಪುಕ್ಷಾಟಿ ತಿನ್ನಾಕ ನಾಯಿಗಳು ಅಲ್ಲಲ್ಲೇ ಅಡ್ಡಾಡಕತ್ತಾವಲ್ರಿ ಅದರ ಪರಿಸ್ಥಿತಿ ನಿಮ್ಗ ಬಂದೈತ್ರಿ ಗೌಡ್ರ ಲೇ ಪಡಜಂತೆ ಒಟ್ಟಿಗೆ ಹೇಳಿ ತಿಂತಿಲೇ ನಾಲಾಕಿ ಸೊಳೆ ಮಗಳ ಒಂದ್ಸಲ ಹೇಳಿದ್ರ ಅರ್ಥ ಆಗೋಗಿಲ್ಲ ಬೊಸಡಿ ಮಗನ ಬಡವರು ಹೊಟ್ಟಿ ಮ್ಯಾಗ ಕಾಲಿಟ್ಟ ನೀ ಸಿರ್ಮಂತಾಗೋನಲೆ ಹದ್ದರ್ಗಿತಿ ನನ್ನ ಮಗನ ಯಾಕ ನನ್ನ ಕೆಕ್ಕರ್ಸಿ ನೋಡ್ತಿಲ್ಲ ಮಂಗ್ಯ ಸುಳೆ ಮಗನ ಗೌಡ್ರಿದ್ರ ನೀನು ಮನೆಯಾಗ ನಂದೇನ್ ಮೂರು ಹರ್ಕೊತಿ ಹರ್ಕೊಲೆ ಮಗನ ಹುಚ್ಚು ಸೊಳೆ ಮಗನ ಹುಚ್ಚು ಬೋಸಡಿ ಮಗನ ನಾಲಾಯಕ ಸೊಳೆ ಮಗನ ನಾಲಾಯಕ ಮಗನ ಆ ನಮ್ಮನಿ ಬೈದ್ರಿ ಏನ್ಲಿ ಅವ್ರ ಯಾಕ್ಲೇ ಮಗನ ಸೊಕ್ಕೇನ ಅಲ್ರಿ ಗೌಡ್ರ ಅವ್ರನ್ನ ಹೊಲ ಕೇಳಕ್ ಹೋದ್ನೆ ರೀ ಹೋದಾಗ ಅವ್ರು ನಿಮ್ಗೆ ಹಿಂಗ್ ಬೈದ್ ಕಳ್ಸ್ಯಾರ ಅಷ್ಟು ಕ್ರೂರವಾಗಿ ಮಾತನಾಡಿದ್ರ ಆ ಬಳಪಾಯಿ ನನ್ನ ಮಕ್ಕಳು ಅವರನ್ನು ಒದ್ದು ಎಳೆದುಕೊಂಡು ಬರ್ಬೇಕಿತ್ತು ಗೌಡ್ರ ನಿಮ್ ಮನ್ಯಾಗ ನಾವು ಮೂಪಾಗೇನ್ರಿ ಗೌಡ್ರ ನೀವು ತಿಂದ ಕಿಂದ ಎಲ್ಲ ಕುಡಿದು ಮಜಾ ಮಾಡಿ ಕ್ಲಬ್ ಮಾಡೇನ್ರಿ ನನಗೂ ಅಷ್ಟು ತಿಳೋದಿಲ್ಲ ಅಂತ ಮಾಡಿನನ್ರಿ ನಿಮ್ಮ ಕೆಳಗಿಂದ ಮ್ಯಾಗ ಮಠ ಏನೇನೈತಲ್ಲ ಈ ನನ್ನ ಹೃದಯದೊಳಗ ಕಚಾ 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 ಎಂದು ಬರ್ಕೊಂಡು ಬಿಟ್ಟೇನ್ರಿ ಗೌಡ್ರ ನೀವು ಹಿಂಗ ಅಂತೀರಂತ ತಿಳ್ಕೊಂಡ ಆ ನನ್ನ ಮಂಗ್ಯಾನ ಮಗನನ್ನ ಕರ್ಕೊಂಡು ಬಾ ಅಂತ ಹೇಳೇನಿ ಏ ಕಳಿಂಗ ಕಳಿಂಗ ಕರ್ಕೊಂಡು ಬಾರಲೇ ಮಗ ಬೇಡ ಕಳಿಂಗ ಬೇಡ
ಈ ಮಹಾದೇವನನ್ನು ನಾನು ವಿಚಾರಿಸ್ಕೊಳ್ತೇನೆ, ನೀನು ಸ್ವಲ್ಪ ಸೈಡ್ಗೆ ನಿಂತುಬಿಡು. ಯಾಕೆ ಮಹಾದೇವ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲವಂತೆ? ನೀನಾಗಿ ನಿನ್ನ ಹೊಲವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಜೀವನ ವರ್ತಿ ಸಾವಿತೀಯ ಜೋಕೆ. ಗೌಡ್ರೈ, ನಾನು ಎಲ್ಲದಕ್ಕೂ ಸಿದ್ಧನಾಗಿ ಬಂದಿದ್ದೇನೆ. ಅದೇನೋ ಮಾಡ್ಕೋತಿರೋ ಮಾಡಿ, ನಾನು ಮಾತ್ರ ನನ್ನ ಹೊಲವನ್ನು ನಿಮಗೆ ಬಿಟ್ಟು ಕೊಡುವುದಿಲ್ಲ. ಕೇಳಿದೇನ್ರಿ ಗೌಡ್ರ, ಕೇಳಿದೇನ್ರಿ, ಈ ಮಗನ ಮಾತ ಎಲ್ಲಾ ರೈತರೆಲ್ಲ ಹೊಲ ಕೊಡೋಕ್ ಒಪ್ಕೊಂಡ್ರಿ, ಆದ್ರೆ ಈ ಸಣ್ಣ ನನ್ನ ಮಗ ಆ ಮೈಲಾರಿ ಮಾತು ಕೇಳಿ ನಿಮ್ಮ ಮಾತಿ ಕಿಮ್ಮತ ಕೊಡೋಲ್ರಿ ಗೌಡ್ರ, ಕಿಮ್ಮತ ಕೊಡೋಲ್ಲ. ಲೇ ಮಹಾದೇವ್, ಆ ಗೇನು ದ ಹೊಲವನ್ನು ಇಟ್ಟುಕೊಂಡು ಏನು ಸಾಧಿಸಲು ಹೊರಟಿರುವೆಯ? ಇಡೀ ನನ್ನ ರಾಜಕೀಯ ರಣರಂಗದಲ್ಲಿ ನನ್ನ ಹೆಸರು ಕೇಳಿದ್ರೆ ಇಡೀ ಸರ್ಕಾರವೇ ಗಡಗಡನೆ ನಡಿಗೆ ಹೋಗುತ್ತದೆ. ಅಂತಹದರಲ್ಲಿ ಆ ಗೇನು ದ ಇಟ್ಟುಕೊಂಡು ಹೊಲವನ್ನು ಏನು ಸಾಧಿಸಲು ಹೊರಟಿರುವೆಯ? ನೋಡು ಮಾದೇವ, ಈ ಹಾಳದ ಹೊಲವನ್ನು ತಗೊಂಡು ಏನು ಮಾಡ್ತೀಯ? ಇವರು ಕೊಟ್ಟು ಹೊಲವನ್ನು ಮಾರಿ ಹಾಯಾಗಿ ಜೀವನ ಸಿಕ್ಕಿತನು, ಏನಂತೀಯ? ಬೇಡ ಪರಮೇಶ, ರೈತನ ಬಾಳಿಗೆ ಉಸಿರಾಗಿ ನಿಂತಿರುವ ಆ ನಮ್ಮ ಹೊಲವನ್ನು ಕೊಟ್ಟು ಅದೇನು ಸಾಧಿಸಲಿಕ್ಕೆ ಹೊರಟಿರುವೆಯ? ಬೇಡ, ನಮಗೆ ಅನ್ನ ಕೊಡುವ ಹೊಲವನ್ನು ಕೊಟ್ಟು ನಾವು ಭಿಕ್ಷೆ ಬೇಡುವುದು ಬೇಡ ಪರಮೇಶ, ನನ್ನ ಮಾತು ಕೇಳು. ನೋಡು ಮಾದೇವ, ನಿನ್ನ ಮಾತು ಕೇಳಿ ಹೊಲವನ್ನು ಕೊಡುತ್ತಿದ್ದರೆ ನಾನು ಕೊರಗಿ ಕೊರಗಿ ಸಾಯ್ಬೇಕಾಗಿದ್ದೀನಿ. ನಿನ್ನ ಹೊಲವನ್ನು ನಾನು ಹೊಲವನ್ನು ಮಾರು ಬಿಡ್ತೇನೆ. ಅದು ನಿನ್ನ ಹಣೆ ಬರಹ. ಗೌಡ್ರೇ, ನಾನು ಬಡವ ನಿಜ, ಆದರೆ ಕ್ಷಣಿಕ ಸುಖಕ್ಕೋಸ್ಕರ ನನ್ನ ಹೊಲವನ್ನು ಮಾರುವಷ್ಟು ಕಟುಕ ನಾನಲ್ಲ. ಲೇ ಮೈಲಾರಿ, ಹೊಲ ಹೊಲ ಅಂತೂ ಯಾಕೆ ಬಡ್ಕೋತೀಯ? ನಮ್ಮ ದನಿಯರ ಮಾತಿಗೆ ಒಪ್ಪಿಕೊಂಡು ನಿನ್ನ ಹೊಲವನ್ನು ಕೊಡು. ಕಬ್ಬಿನ ಗೂಳಿ ನಿನ್ನ ಎದೆಗೆ ನನ್ನ ಉಕ್ಕಿನ ಗುಂಡು ಸಿಡಿದರೆ ಸಾಕು, ರಕ್ತದ ಓಕ್ಲಿಯಲ್ಲಿ ವಿಲವಿಲ ಒದ್ದಾಡಿ ಸಾಯಿತೀಯ ಮಗನೇ. ಬೇಡ ಬಲರಾಮ, ಬೇಡ. ಈ ಒಂದು ಕುರಿಯನ್ನು ಸಾಯಿಸಲಿಕ್ಕೆ ನಿನ್ನ ಪಿಸ್ತೂಲ್ ಒಳಗಿನ ಗುಂಡು ಯಾಕೆ ಹಾಳು ಮಾಡ್ಕೋತೀಯ? ನನ್ನ ಹರಿತವಾದ ಕತ್ತಿಯಿಂದ ಇವನು ಕುರಿ ಕೊಯ್ತಾರಲ್ಲ ಹಾಗೆ ಕೊಯ್ದು ಬಿಡುವೆ. ಯಾಕೆ ಏನು ಜಾಗಕ್ಕ ಜೀವ ಹಾಳು ಮಾಡ್ಕೋತೀಯಪ್ಪ? ನೋಡಪ್ಪ, ನಮ್ ಗೌಡ್ರು ಹೇಳಿದಂಗ ಕೇಳ್ಕೊಂಡ ಸುಮ್ಮನ ಹೊಲ ಕೊಟ್ಟು ಬಂಗಾರದ ಗಂಗಾದ ಉಂತಿ ಹೋಗಪ್ಪ ಮಾದೇವಪ್ಪ. ಬಡದಂತಪ್ಪ, ರಾಜಕೀಯದಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿದ ಮಹಾನುಭಾವರೆಲ್ಲ ಜೈಲಿನಲ್ಲಿ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡುತ್ತಿರುವಾಗ ಈ ನಿನ್ನ ಬಂಗಾರ ತಟ್ಟೆಯು ಯಾವ ಲೆಕ್ಕ ಬಡದಂತಪ್ಪ? ಅಧಿಕ ಪ್ರಸಂಗಿ, ಇಲ್ಲದ ವಿಚಾರ ನಿನಗೆದಕ್ಕೆ ಬೇಕಲೇ ಮಂಕೆ. ಸರಿ ಸನ್ಮಾನ ಇರುವ ಗಂಡಿನ ಜೊತೆ ತೋರಿಸು ನಿನ್ನ ಗಂಡಸ್ತನೆಯನ್ನು. ಅದನ್ನು ಬಿಟ್ಟು ಈ ಕಿಲಾಡಿಯ ಗಂಡಿ ಎದುರಿಗೆ ನಿನ್ನ ಗಂಡಸ್ತನವನ್ನು ತೋರಿಸಲು ಬಂದರೆ ಬೀದಿ ಹೆಣವಾಗಿ ಸಾಯ್ತೀಯ, ಎಚ್ಚರ. ಬೀದಿ ಹೆಣವಾಗಿ ಸಾಯುವುದಕ್ಕೆ ನಾನೇನು ನಿಮ್ಮ ಹಾಗೆ ಆ ಗೌಡ ಸಾಕಿದ್ದ ನಾಯಿ ಎಂದು ತಿಳಿದಿರಿ? ಮಾದೇವ, ನಮ್ಮ ಗೌಡ್ರು ಹೇಳಿದ ಮಾತಿಗೆ ಒಪ್ಪಿಕೊಂಡ್ರೆ ಸರಿ, ಇಲ್ಲದಿದ್ರೆ ನೀನು ಇಲ್ಲ ತಪನ ಮಾಡಿಬಿಡುವೇನು? ಮುಚ್ಚುವಾಯಿ ಹುಚ್ಚು ನಾಯಿ, ನಿಮ್ಮಂತ ಸರ್ಕಾರ ಸಾಕಿದ ನಾಯಿಗಳನ್ನು ಉಂಡುಟ್ಟು ಕಾದಿ ಬಟ್ಟೆ ತೊಟ್ಟು ಕಾರಿನಲ್ಲಿ ಮೆರೆಯೋದಕ್ಕೆ ಹಚ್ಚಿದವರೇ ಸಗಣಿ ಬಾಚುವ ಈ ನಮ್ಮಂತ ರೈತರೆಂದು ಮಾತ್ರ ಮರೆಯಬೇಡ. ಕೆಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚು ರೈತನೇ, ಸುಮ್ಮನೆ ನಿನ್ನ ಮಾತುಗಳು ಹೇಳಿ ನನ್ನ ತಲೆ ಕೆಡಿಸಾಕ್ ಹೋಗಬೇಡ. ಸುಮ್ಮನೆ ನಿನ್ನ ಹೊಲವನ್ನು ಕೊಟ್ಟರೆ ಸರಿ,
ಇಲ್ಲದಿದ್ದರೆ ನಿಮ್ಮ ದೇಹಗಳನ್ನು ತುಂಡು ತುಂಡು ಮಾಡಿ ಆ ಹದ್ದುಗಳು ತಿಂದು ಹಾರಾಡುತ್ತವೆ. ಪಡಜಂತಿ ಲೇ ಪಡಜಂತಿ ಹೇಳ್ರಿಯಪ್ಪ ಏನಂತ ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಏನಾಯ್ತು ಹೇಳ್ರಿ? ಏನ್ ಆತ್ಲೇ ಮಗನ ಲೇ ತಗೊಂಡು ಬಾರ್ಲಿ ಆ ಚಾಟಿನ. ನನಗ ಬರ್ತಾ ಸಿಟ್ ಬಂದ ಆ ಮಗನ ಹಿಂದಿಂದ ಹೊಡೆಯಾಕೋ ಅಂತ ಹೋದ್ರ ಮುಂದ್ ಪಡಿಗಟ್ಲೆ ಶಗಣ ಆಗ್ಬೇಕು ಮಗ. ತಗೊಂಡು ಬಾರ್ಲಿ ಆ ಚಾಟಿನ. ಗೌಳಿ ಗೌರಿ ಚಾಟಿಯನ್ನು ಮಹಾದೇವಾ ಸ್ವೀಕರಿಸು ರಂಗೇಗೌಡನ ಮಹಾಪ್ರಸಾದವನ್ನು. ಹಾಕ್ರಿ ಗೌಡ ಅವರಿಗೆ ಹಾಕ್ರಿ. ರಂಗೇಗೌಡ ಅನ್ಯಾಯವಾಗಿ ಬಡ ರೈತನ ಮೇಲೆ ಚಾಟಿ ಅಡಿ ಹಾಕುತ್ತಿರುವಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ? ಮಹಿಳೆಯರಿ ನನ್ನ ಮನೆಗೆ ಬಂದು ನ್ಯಾಯ ಅನ್ಯಾಯದ ಬಗ್ಗೆ ಹೇಳಲು ನೀನೆ ಅವಲೇ ಭೀತಿ ಮಗಳೇ. ಮೊದಲು ಮನೆಗೆ ಬಂದವರನ್ನ ಮರ್ಯಾದೆಯಿಂದ ಮಾತನಾಡೋದನ್ನ ಕಲ್ತ್ಕೊಳ್ಳಿ. ಅದನ್ನ ಬಿಟ್ಟು ಮೃಗಗಳಂತೆ ವರ್ತಿಸೋದು ಸರಿಯಲ್ಲ. ಲೇ ಮೈಲಾರಿ ಸರಿ ತಪ್ಪಿನ ಬಗ್ಗೆ ಬುದ್ಧಿ ಹೇಳಕ್ಕೆ ಬರಬೇಡ. ಸುಮ್ಮನೆ ಸುಂಕಿಲ್ಲದ ದಾರಿಯನ್ನು ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಅನ್ಯಾಯವಾಗಿ ಪ್ರಾಣ ಕಳೆದಬೇಕಾಗುತ್ತದೆ. ಎಚ್ಚರ. ಲೇ ಬಂಡಬಲ ರಾಮ, ನಿಮ್ಮಂತ ಬಂಡರ ರಾಕ್ಷಸರ ಗುಂಪನ್ನು ನಾಶ ಮಾಡಲು ಬಂದ ಬ್ರಹ್ಮ ರಾಕ್ಷಸ ನಾನೆಂದು ನೆನಪಿನಲ್ಲಿಟ್ಟುಕೋ. ರಾಕ್ಷಸ ಬ್ರಹ್ಮ ರಾಕ್ಷಸ ನಾನೇ ಎಂದು ನಿನ್ನಂತ ರಾಕ್ಷಸ ಜುಟ್ಟನ್ನು ನನ್ನ ಕೈಯಲ್ಲಿ ಇಟ್ಟುಕೊಂಡು ಬಂದ ಮೇಲೆ ಕಾಲು ಮೆಟ್ಟು ಇಟ್ಟು ಈ ರಾಜ್ಯದಲ್ಲಿ ರಾಜನಾಗಿ ಮೆರೆತಿರುವ ಈ ಬಲರಾಮನಿಗೆ ನಿನ್ನಂತ ಯಾವ ಲೆಕ್ಕಲೇ ನಮಗೆ? ಲೇ ಬಲರಾಮ, ನಿನ್ನಂತಹ ಅಟ್ಟದ ಮನೆ ಇಟ್ಟುಕೊಂಡು ನಮ್ಮಂತ ರೈತರ ಚಟ್ಟ ಕಟ್ಟೋಕೆ ಬಂದ ನಿಮ್ಮಂತ ಎಷ್ಟೋ ಕಟ್ಟಾಗಳ ಗುಟ್ಟು ರಟ್ಟಾಗಿ ನಿಂತಾಗ ನಿಮ್ಮಂತಹ ರಾಜಕೀಯ ಪುಡಾರಿಯವರು ನಮ್ಮನ್ನೇನು ಮಾಡ್ಲಾರ್ರು? ಗಂಡು ಜಾತಿಯ ಭಂಡನ ನಮಗನೇ, ರಾಜಕೀಯದ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕಿತ್ತು ಎಸೆಯಾಕು. ನೀವು ಸುಮ್ಮನೆ ನಿಮ್ಮ ಹೊಲವನ್ನು ಕೊಟ್ಟರೆ ಸರಿ, ಇಲ್ಲದಿದ್ರೆ ಒದ್ದು ಒಳಗೆ ಹಾಕಿಸಬೇಕಾಗುತ್ತದೆ. ಜೋಕೆ ಲೇ ತಮ್ಮ ಮೈಲಾರಿ, ಸುಮ್ಮನೆ ಯಾಕೆ ಜೀವ ಕಳ್ಕೊಂಬತ್ತೀವೋ ತಮ್ಮ? ಗೌಡ್ರು ಹೇಳಿದಂಗ ಸುಮ್ಮನೆ ಹೊಲ ಕೊಟ್ಟ ನೀನು ಬಂಗಾರದಂತ ಜೀವ ಉಳಿಸ್ಕೊಳ್ಳೋ ತಮ್ಮ? ಈ ರಾಜಕೀಯ ಎದುರಿಗೆ ಹಾಕೊಂಡು ಯಾಕೆ ಸಾಯ್ತಿಲೇ ಮಗನ? ಪಡಜಂತಪ್ಪ, ಈ ಜೀವನವೇ ಮೂರು ದಿನದ ಸಂತಿ. ಈ ಸಂತಿ ಕಂತಿಯ ನಡುವೆ ನ್ಯಾಯದಿಂದ ಬದುಕಬೇಕು ವಿನಃ ಅನ್ಯಾಯದಿಂದ ಬದುಕಬಾರದು. ಇತ್ತ ಒಲವನ್ನು ನಿಮ್ಮ ಗೌಡನಿಗೆ ಮಾರಿ ಇವನ ಗುಲಾಮಗಿರಿಯಲ್ಲಿ ಬದುಕುವ ಅವಶ್ಯಕತೆ ನನಗಿಲ್ಲ. ಏನು ಮೈಲಾರಣ್ಣ, ಯಾಕೋ ಸುಮ್ಮನ ನಮ್ಮ ಗೌಡನ ಎದುರಾಕೊಂಡು ಸಾಯ್ತಿದ್ದಿ, ನಾನು ಮಾತ್ರ ಹೊಲ ಕೊಟ್ಟು ಸಂಪಾದನ ಸಾಯ್ತಿದ್ದೆ, ನೀ ಯಾಕೆ ಹೊಲ ಕೊಡೋದಂದ್ರು ಮೈಲಾರಪ್ಪ? ಪರಮೇಶಪ್ಪ, ನೀನು ಒಳ್ಳೆಯ ತಾಯಿಯ ಎದೆಯಲ್ಲಿ ಹುಟ್ಟಿದ ಮಗನೇ ನೀನಾಗಿದ್ದರೆ ನೀನು ಈ ರೀತಿ ಮಾತನಾಡ್ತಾ ಇರಲಿಲ್ಲ. ಪಾಪ ಆ ತಾಯಿಗೇನು ಗೊತ್ತು, ನೀನು ಈ ಕೆಟ್ಟ ರಾಕ್ಷಸನಾಗಿ ಬೆಳೀತೀಯ ಅಂತ. ಪ್ರಜನಪ್ಪ, ಹೇಗೆ ದೇಶದಲ್ಲಿ ಒಳ್ಳೆ ತಾಯಿ ಬಾಳ್ಬೇಕಾದ್ರೆ ಕೈ ತುಂಬ ಹಣ ಸಂಪಾದನೆ ಮಾಡಬೇಕು, ಅದನ್ನು ಮೊದಲು ತಿಳ್ಕೋ. ಲೇ ದೇಶ ದ್ರೋಹಿ, ನಮ್ಮ ದೇಶವನ್ನು ಕಾಯಲು ಸೈನಿಕರಬೇಕು, ಅದೇ ಈ ದೇಶಕ್ಕೆ ತುತ್ತು ಅನ್ನ ಹಾಕಲು ನಮ್ಮಂತ ರೈತರಿರಬೇಕು, ಈ ತುತ್ತು ಅನ್ನವನ್ನು ಬೆಳೆಯಲು ಈ ತುಂಡು ಭೂಮಿಯಾದರೂ ಬೇಕು. ಇಂತ ಹೊಲವನ್ನು ಮಾರಲು ಹೊಂಟಿಯಲ್ಲ, ನೀನೊಬ್ಬ ರೈತನಾ? ಹೌದು, ಬೇಕಾದರೆ ನಮ್ಮ ಭೂಮಿಯ ಮೇಲೆ ನಮ್ಮ ರಕ್ತವನ್ನು ಸುರಿಸುತ್ತೇವೆ ವಿನಃ ಆ ಭೂಮಿಯನ್ನು ಯಾರಿಗೂ ಬಿಟ್ಟು ಕೊಡಲಾರೆವು. ಇದು ನನ್ನ ಪ್ರತಿಜ್ಞೆ. ಪ್ರತಿಜ್ಞೆ ಎಂದು ಪರಲೋಕಕ್ಕೆ ಹೋಗಲಕ್ಕೂ ಸಿದ್ಧನಾಗಿರುವ
ಇದೇ ನಮ್ಮ ರಾಜಕೀಯ ಕುತಂತ್ರವನ್ನು ನಿನ್ನನ್ನು ನೇಣ ಕಂಬಕ್ಕೆ ಹಾಕದಿದ್ದರೆ ನಾವು ರಾಜಕೀಯ ಪುಂಡ ಪುರುಷೋತ್ತಮ ಅಲ್ಲ ಅಂದು ತಿಳ್ಕೋ. ಅವ್ರೇ ಈ ಹೂ ಅಂದ್ರೆ ಇವರಿಬ್ಬರನ್ನು ರುಂಡವನ್ನು ಕತ್ತರಿಸಿ ಇಲ್ಲಿ ಪಾದದಡಿಗೆ ಹಾಕು ಬಿಡಿ ಅದನಿ. ಎಂಜಲಿ ತಿಕ್ಕುವ ನಾಯಿನ ಮಗನೇ, ನಮ್ಮ ರೈತರ ಚಟ್ಟ ಕಟ್ಟೋಕೆ ಮೊದಲು ನೆಟ್ಟಗ ನಿಲ್ಲೋದನ್ನ ಕಲ್ತುಕೋ ಧರ್ಮೇಶಿ ನನ್ನ ಮಗನೇ. ಈ ನಿನ್ನ ಸತ್ತ ಕೋಳಿಯ ಕತ್ತನ್ನು ಕತ್ತರಿಸಿದ ಈ ನಿನ್ನ ಕೊಡ್ಲಿನ ಹಿಡ್ಕೊಂಡ್ ಬಂದ್ರೆ ಕೊಡ್ಲಿಗೇನ್ ಹೆದರುತ್ತಿ ನನ್ ತಿಳಿದಿರ್ವಿಯಾಡ್ಲಿ ಮಸ್ಕೊಂಡ್ ಬಾರ್ಲೇ ಶಂಕರ ಕಡೆ ಅಂತೇಳಿ ನನ್ನ ಮಾತಿಗೆ ಅಲ್ಲಿ ಕಿಮ್ಮತ್ ಐತ್ರಿ, ಒಣಕ ಹುಲ್ಲಿ ಕಿಮ್ಮತ್ ಐತ್ರಿ. ಆ ಮಗ ನನ್ನ ಮಾತಿಗೆ ಬೆಲೆ ಕೊಡಂಗಿಲ್ಲ. ಮೈಲಾರಿ, ನಿಮ್ಮ ತಂದೆಯವರಿಗೆ ಹುಟ್ಟಿದವರಾದರೆ ಈ ಆಸ್ತಿಯನ್ನು ಉಳಿಸಿಕೊಳ್ಳಿ. ಇಲ್ಲ, ನಿಮ್ಮ ತಂದೆಗೆ ಹುಟ್ಟಿಲ್ಲವೆಂದು ನಾನು ನಿರ್ಪಿಸಿ ಮಾಡಿ ತೋರಿಸ್ತೇನೆ. ಗೌಡ, ನೀನು ನಿಜವಾಗಿ ನಿಮ್ಮ ತಂದೆಗೆ ಹುಟ್ಟಿದ ಮಗನೇ ಆಗಿದ್ದರೆ ನಮ್ಮ ಹೊಲವನ್ನು ಕರಿದು ಮಾಡಿ ತೋರಿಸು. ನಿನ್ನ ರಾಜಕೀಯದ ಪವರ್ ಅನ್ನ ಇಲ್ಲದಿದ್ದರೆ ನೀನು ಒಬ್ಬ ಸೂರ್ಯ ಮಗನೆಂದು ತಿಳಿದು ಸುಮ್ಮನೆ ಎದ್ದು ಬಿಡು. ಅಯ್ಯಪ್ಪ, ನಡೆ ಹೋಗೋಣ. ನಡೆ ಮೈಲಾರಿ, ಹೋಗೋಣ. ಹೋಗು ಮೈಲಾರಿ, ಹೋಗು. ನನ್ನ ರಾಜಕೀಯ ಕುತಂತ್ರದಿಂದ ನಿನ್ನ ಆಸ್ತಿಯನ್ನು ಖರೀದಿ ಮಾಡಿ ತೋರಿಸಲಿಲ್ಲ. ನನ್ನ ಹೆಸರು MLA ರಂಗೇಗೌಡನೇ ಅಲ್ಲ. ನಾಳೆ ಸೂರ್ಯ ಮುಳುಗೋದ್ರೊಳಗಾಗಿ ನಿನ್ನನ್ನು ನೇಣುಗಂಬಕ್ಕೆ ಹಾಕಿಸಲಿಲ್ಲ. ರಂಗೇಗೌಡನೇ ಅಲ್ಲ. ಬಲರಾಮ್, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ MLA ರಂಗೇಗೌಡನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ಆ ಮೈಲಾರಿ ಮೇಲೆ ಒಂದು ಕಂಪ್ಲೇಂಟ್ ಕೊಡು. ಪೊಲೀಸ್ ಸ್ಟೇಷನ್ಗೆ ನಾನು ಫೋನ್ ಹಚ್ಚಿಳ್ತೀನಿ. ಆಯ್ತು, ಹೋಗಿ ಬರ್ತೀನಿ ನಾನು. ಇನ್ನು ಮುಂದೆ ಹೆಂಗ ಬದುಕ್ತಾನ? ಬದುಕಲಿ ಆ ಮಗ. ಏ ಪರಮೇಶಿ, ಇಲ್ಲಿ ಒಂದು ಸೈ ಮಾಡು. ತಗೋ ದುಡ್ಡು, ಹೋಗಿ ಫುಲ್ ಮಜೆ ಮಾಡು. ಹಾಪಬೇಕಾ? ಏನ್ ಮಾಡ್ಕೊಡ್ತು ಪರಮೇಶಿ? ಈ ಅರ್ಧ ತಗೋ, ಅರ್ಧ ನಾರಾಯಣ ಅಂಗಡಿ ಗಿಡ ಉಳ್ಕಿದ್ ನಮ್ ಕಡೆ ಇರ್ಲಿ ದುಡ್ಡು. ಯಾವಾಗ ಯಾವಾಗ ಎಸ್ಕೊಂಡು ಹೋಗ್ತಾ ಇರ, ನಾವು ಕೊಡ್ತಾ ಇರ್ತೀವಿ. ಹೊಲ ಮುಗಿಯ ಮುಟ್ಟ ಲೆಕ್ಕ ಲಾಸ್ಟ್ ಚುಕ್ತ ಮಾಡೋಣ ಪರಮೇಶಿ. ಪಡಿಜಂತಿ, ಬೇಜಾರಾಗತ್ತಿತ್ಲಿ. ಆಗಲನ್ನು ಯಾವ ಹಕ್ಕಿನೂ ತಂದಿಲ್ಲ ನೀನು. ಈಗಲಾದ್ರೂ ಈ ಗೌಡನಿಗೆ ನೋಡ್ಕೇಸಿ ಸ್ವಲ್ಪ. ಈ ಗೌಡನ ಶರೀರ ನೋಡು, ಹಕ್ಕಿ ತರಬಾರದೆ. ಆತ್ರಿ ಗೌಡ್ರ, ಆತ್ ಅವತ್ ನಾನ ತರಕ್ ಹೋಗಿದ್ನೆ. ಆದ್ರ ಸಾಹೇಬ್ ಆಗದ ಟೈಮಕ್ ಬರ್ಬೇಕ್ರಿ ಗೌಡ್ರ. ಈಗ ಹೆಂಗ್ ತರ್ತೇನೆ ಅಂದ್ರಿ? ಹಂಗ ಅಕ್ಕಿ ಪೇಟಿ ಲಕ್ಕಮ್ಮ, ನೀ ಸಿಕ್ಕಿದ್ದು ನನಗೆ ಲಕ್ಕಮ್ಮ. ನನ್ನ ಮನಸ್ಸೆಲ್ಲ ನಿನ್ನ ಇದರ ಒಳಗೆ ನೋಡ್ದೆ, ನಿನ್ನ ಇದರ ಒಳಗಿಂದ. Oh,
ಬಂಸಬೇಕು ಮಗ ಸಂಪಾದ ಆರೋಗ್ಯ ಕಾಯಂ ಜಾಗ ನಾಳೆಯ ಭರವಸೆ ಬೇಡ ಈಗಿನ ಸ್ವಪ್ನವು ನೋಡ ನಾಳೆಯ ಭರವಸೆ ಬೇಡ ಈಗಿನ ಸ್ವಪ್ನವು ನೋಡ ಮಕ್ಕಳಲ್ಲಿ ಮನೆಯನ್ನ ಮಾಡಿ ಕಳೆಯೋದು ದೊಡ್ಡ ಯೋಗ ಭರಿಸುವ ಮದ್ಯಪಾನ ಮುಟ್ಟಿಸಿದ್ದರೆ ಕಾಮಬಾಣ ದುನಿಯ ನಮ್ಮದ ಕಾಮದ ದಿನವು ಮತ್ತಲ್ಲಿ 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 ಕುಣಿಯೋಣ ಮಾಡೋ ಮಗ ನಮ್ಮ ಮುಂದಿನ ಕೆಲಸ ನೋಡಿಕೊಳ್ಳೋಣ ನಡೆ